ರೀ ನಿಂದಿರಿ, ಬಾರಿ ಕಡೆ ನಿಮ್ ಮಾತು ಕೇಳೋದು ಆಗಂಗಿಲ್ಲ. ನನ್ ಮಗಳ ನನ್ ತಮ್ಮ ಕೊಟ್ಟೆ ಮದುವೆ ಮಾಡೋದು, ಅಕ್ಕಿ ಅವನ ಜೋಡನೆ ಚಂದ ಇರ್ತಾಳ. ರೊಕ್ಕ ರೂಪಾಯಿ ಆಸ್ತಿ ಈಶ್ವರ ಶಾಶ್ವತ ಅಲ್ಲ, ನಮ್ಮ ಮಗಳು ಸಂಸಾರ ಚಂದ ಇರ್ಬೇಕಂದ್ರ ನನ್ನ ತಂಗಿ ಮಗಗ ಕೊಡೋನು ಅಂದಾಗ ನನ್ನ ಮಗಳು ಚಂದ ಇರ್ತಾಳ. ಅಣ್ಣನ ಕಡೆ ಏನೈತಂತೆ ಮದುವೆ ಮಾಡ್ಕೊಡ್ತೀರಿ? ನನ್ನ ತಮ್ಮ ರಗಡ್ ಶ್ರೀಮಂತ ಅದಾನ. ಸಂಸಾರ ಮಾಡಕ ಶ್ರೀಮಂತಿಕೆ ಬೇಡ, ಒಳ್ಳೆಯ ಗುಣ ಮನಸ್ಸ ಇದ್ರ ಅಟ್ಟ ಸಾಕ, ಎಲ್ಲಿಯಾದ್ರೂ ಚಂದ ಇರ್ತಾರ. ಇದನ್ನ ತಿಳ್ಕೊ ಮೊದಲ. ನೀವೇನೇ ಅಂದ್ರು ಅಣ್ಣನಿಗೆ ನನ್ನ ಮಗಳನ್ನ ಮದುವೆ ಮಾಡ್ಕೊಡಂಗಿಲ್ಲ, ನನ್ನ ತಮ್ಮ ಕೊಟ್ಟೆ ನಾ ಮದುವೆ ಮಾಡಕ್ಕೆ. ನಾವು ಮಾತಾಡಿದ್ರೆ ಏನ್ ಬರ್ತೈತ್ಯ? ಯಾರ್ಯಾರ ಭಾಷಿಂಗ್ ಬಲ ಎಲ್ಲೆಲ್ಲಿ ಕುಡೈತಿ, ಯಾರು ಕಂಡಾರ? ಅವ ನನ್ನ ಮದುವೆ ಸಲುವಾಗ ದಿನ ಅಪ್ಪನ ಜೊತೆ ಯಾರು ಜಗಳ ಮಾಡ್ತಿ? ಶ್ರುತಿ, ನೀ ಹುಟ್ಟಿದಾಗ ನನ್ನ ತಮ್ಮಗ ತಗೋಬೇಕಂತೇಳಿ ರಗಡ್ ಕನಸ್ಕಂಡಿನ. ನಿನ್ನ ನನ್ನ ತಮ್ಮಗ ತಗೋಬೇಕ್ನ. ನಿನ್ನಷ್ಟು ಕನಸು ಅಪ್ಪನು ಕಂಡನಲ್ಲವ, ನನ್ನ ಆನಂದ್ ಮಾವಾಗ ತಗೋಬೇಕಂತ. ಏನ ಶ್ರುತಿ, ನಿಮ್ಮ ಅವ್ವನ್ ಮಾತು ಮೀರಿ ನಿಮ್ಮ ಅಪ್ಪನ ಕಡೆ ಹೇಗೆ ಮಾತಾಡಕತ್ತೀಯಲ್ಲ? ಇದೇನ್ರ ನಿನ್ ತಲೆಗೆ ವಿಚಾರ ಇತ್ತಂತಂದ್ರ ಅದನ್ನ ತಲೆಗೆ ತೆಗೆದಾಕ. ಏನೇ ಇದ್ರು ನನ್ನ ತಮ್ಮಗ ನೀನ್ ತಗೊಳದ ನಡಿ ಒಳಗೆ. ಮಾವ ಏನ್ ನಡೆದೈತಿ? ಏನಿಲ್ಲಪ್ಪ ಆನಂದ, ಇದೇ ಹೊಲ ಮನೆ ಕೆಲ್ಸ ಕಾಳ ಕಡಿ ಇದಲ್ಲ, ಮತ್ತ ನಿಂದೇ ನಡೆದೈತಿ? ಏನಿಲ್ಲ ಮಾವ, ಹೊಲ ರಾಭ ಮಾಡಕ್ಕ ಎಳೆಕ್ಕ ಗಳಿ ಗಾಡಿ ಸಿಗುದಿಲ್ಲ ನೋಡ, ಅದಕ್ಕ ಒಂದ್ಜೋಡಿ ಎತ್ತ ತಗೋಬೇಕತ್ ಮಾಡಿದ್ದೆ. ಭೂಮಿ ಮ್ಯಾಗ ಎಷ್ಟರ ಜೀವಾದಿಯಪ್ಪ ಆನಂದ, ಬರೀ ಬಾರಿಕಲ್ಲ ಹಿಂಗ್ ದುಡ್ಕೋತೇವ್ ನಾವು, ಮತ್ತ ಮುಂದಿನ ಜೀವನ ನೀ ನೋಡವ. ಮುಂದಿನ ಜೀವನ ಯಾಕೆ ಮಾವ? ಈ ಜೀವನ ಚಂದಿಲ್ಲೇನ? ಈ ವರ್ಷ ರಗಡ್ ತೊಗರಿ ಬೆಳೆದಿನಿ, ಕಡ್ಲಿ ಬೆಳೆದಿನಿ, ಜೋಳ ಬೆಳೆದಿನಿ, ದೇವ್ರ ರಗಡ್ ಅನುಕೂಲ ಇಟ್ಟಾನ, ಮತ್ತೇನ್ ಕಡಿಮೆ ಆಗೈತೆ ನನಗ? ಏನಪ್ಪ ಸಾಹುಕಾರಕ್ಕೆ ಬತ್ತ ಅಂತೇಳಿ ನನ್ನ ಮಗಳ ಮ್ಯಾಗಿನ ಹಂಬಳನ ಕಮ್ಮ ಆತೇನ? ಆನಂದ, ನಿನಗ ನನ್ನ ಮಗಳು ಕೊಟ್ಟ ಮದುವೆ ಮಾಡ್ಬೇಕತ್ತ ಈ ಮಾವು ಕನಸು ಕಂಡಾನು, ಆ ಕನಸಿಗೆ ಎಲ್ಲರ ಕಲ್ಗೆಲ್ಲ ಒಗದಿ. ಮತ್ತ ನೀರ ಹಿಂಗಂತೀಯ, ಆತ್ಯರ ಮನೆ ಸನೇಕ್ ಬಂದ್ರ ಮಾರಿ ಹೊಡೆದಂಗೆ ಮಾತಾಡ್ತಾಳ ಅಂತದ್ರಾಗ ನನ್ನ ಮದುವೆ ಕಂಡದ ಶ್ರುತಿ ಜೋಡಿ. ಆನಂದ, ನನ್ನ ತಂಗಿ ಅಂದ್ರ ನಿಮ್ಮವ್ವ ಸಾಯಿ ಟೈಮ್ದಾಗ ಏನ ನನ್ನ ಮಗನ ನಿನ್ನ ಉಡಿದ ಹಾಕಿನಿ ಜಕ್ಕೊಂಡು ಹೋಗೋಣ ಅಂತೇಳಿ ಮಾತು ತಗೊಂಡಾಳು. ಆ ಮಾತು ಮೀರಿ ನಿಮ್ಮ ಮಾವ ಬದಲಾಕಂತ ತಿಳ್ಕೊಂಡ್ಯಾ? ಯಾರು ಬದಲಾದರೂ ಈ ಅಳ್ಯಾನ ಈ ಮಾವು ದೂರ ಮಾಡ್ಕೊಳ್ಳೋದಿಲ್ಲ. ನನ್ನ ಮಗಳ ನಿನ್ನ ಜೋಡಿನ ನಿನಗೊಂದು ಹುಟ್ಟ್ಯಾಳು ಹಾಕಿ. ಮಾವ ಎಲ್ಲ ನಿನ್ನ ನಂಬಿನಿ, ನೀ ಹೆಂಗೆ ಹೇಳ್ತೀವೋ ಹಂಗಾಲಿ. ಇವತ್ತು ಬುಧವಾರ ಕೋಲಾರ ಸಂತೈತಿ, ಎತ್ಕೊಳ್ಳಾರ ನೋಡಿ ಬರ್ತೀನಿ. ಆಯ್ತಪ್ಪ. ಈಶ್ವರ, ನಾವು ಹಿಂಗ ಸುಮ್ ಕುಂತೀವಿ ಅಂತಂದ್ರ ನಿಮ್ಮ ಅವ್ವ ಶ್ರುತಿನ ಆನಂದ ಕೊಟ್ಟು ಮದುವೆ ಮಾಡ್ತಾನ. ನಾನು ನೀನು ಕೂಡಿ ಏನರ ಒಂದು ವಿಚಾರ ಮಾಡ್ಬೇಕೆ. ಅಕ್ಕ, ಶ್ರುತಿ ನಿನಗಿಂತ ಹೆಚ್ಚು ಮಾವನ ಮಾತು ಕೇಳಂಗೆ ಬೆಳೆದ್ಬಿಟ್ಲೆ ನಿಗೆ, ಅದು ಹೆಂಗೆ ನಿನ್ನ ಮಾತು ಮೀರ್ತಾಳ ನಾನು ನೋಡ್ತೇನೆ. ಶ್ರುತಿ ಏನು ಹಂಗೇನು ಇಲ್ಲಪ್ಪ, ನಿಮ್ಮ ಮಾವನ ಆ ಕಡೆ ಭಾಳ ಹಂಬಳ ಇಟ್ಟಾನ. ಅಕ್ಕ, ನಾನು ನಿಮ್ಮ ಮನೆಗೆ ಬರೋದ ನೀ ನಮ್ಮ ಅಕ್ಕತಿ ಅಂತ ಬರಾಗ್ತೇನೆ. ಶ್ರುತಿನ ನನಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಬರಾಗತ್ತೇನೆ. ಮಾವನ ಮುಖ ನೋಡಿದ್ರೆ ಒಂದು ಗಳಿಗೆ ನಿಂದ್ರದಾಗಂಗಿಲ್ಲ. ಈಶ್ವರ, ಶ್ರುತಿನ ನೀನು ಕೊಟ್ಟು ಮದುವೆ ಮಾಡಿದ್ರೆ ಸುಖದಾಗಿರ್ತಾಳ, ಆ ಅಣ್ಣಂದು ಕೊಟ್ಟು ಮದುವೆ ಮಾಡಿದ್ರೆ ದಿನ ದಿನ ದುಡ್ಡು ದುಡ್ಡ ಸಾಯಿದಾಗತ್ತಕ್ಕೆ. ನೋಡಕ್ಕ, ತವ್ರ ಮನೆ ತಮ್ಮ ಕಳ್ಳ ಬೆಳ್ಳಿ ಅನ್ನೋ ವಿಚಾರಿತ್ತಂದ್ರ ಶ್ರುತಿ ನನಗೆ ಕೊಟ್ಟು ಮದುವೆ ಮಾಡು, ಇಲ್ಲ ಅಂದ್ರೆ. ಅಪ್ಪ, ಅವ ಮಾತಿಗೊಮ್ಮೆ ಸಿಕ್ಕಿಗೆ ಬರ್ತಾಳ, ನನ್ನ ಮದ್ವಿ ವಿಚಾರದಾಗರೆ ಜಗಳಾನೆ ಮಾಡ್ತಾಳ. ಶ್ರುತಿ, ನಿನ್ನ ಮದ್ವಿ ವಿಚಾರ ಮಾಡಕ ನಿಮ್ಮ ಅವ್ವ ಅದಳ ನಾ ಅದೀನಿ, ನೀ ಯಾಕೆ ಇದನ್ನ ಮನಸ್ಸಿಗೆ ಹಚ್ಕೋತಿ? ಹಾ, ನೀ ಇದ್ರ ಬಗ್ಗೆ ಲಕ್ಷ ವಹಿಸ್ಬೇಡ ನೋಡಿ. ಹಂಗಾಗಿ ಅಪ್ಪ, ನನ್ನ ಮದ್ವಿ ಸಲಗೆಲ್ಲ ಮನ್ಯಾಗ ಜಗಳ ಆಗಕತ್ತಿದ್ದು. ಬುದ್ಧಿಲ್ಲವ ನಿಮ್ಮ ಅವಾಗ, ಏಟೇಟು ಬುದ್ಧಿಲ್ಲ, ಯಾವಾಗ ಹೆಂಗ ಯಾರ ಮುಂದೆ ಏನು ಮಾತಾಡ್ಬೇಕು ಅನ್ನೋದು ಗೊತ್ತೇ ಇಲ್ಲ. ಸುಮ್ ಸುಮ್ನ ಮೂಗಿನ ಮ್ಯಾಗ ಸಿಟ್ಟ. ಅಪ್ಪ, ನನಗಂತೂ ಅದೇ ಚಿಂತೆ ಆಗಕತ್ತೈತಿ, ಯಾರಿಗ ಒಬ್ರಿಗೆ ಮದ್ವಿ ಮಾಡ್ಕೊಟ್ರೇನು ನಾವು ಒಬ್ರಿಗೆ ಕಟ್ಟಾಗೋರಲ್ಲ. ಯಾಕೆ ಚಿಂತೆ ಮಾಡ್ತೀವ ಮಗಳ, ಒಂದು ಹೆಣ್ಣಿಗೆ ಒಂದು ಗಂಡಂತ ಮ್ಯಾಗ ದೇವರ ಸೃಷ್ಟಿ ಮಾಡಿರ್ತಾನ. ನೀ ಮದ್ವಿ ವಿಚಾರ ಬಗ್ಗೆ ಏಟೇಟು ತಿಳಿ ಕೊಡ್ಸಬೇಡ, ನಾನೆಲ್ಲ ವಿಚಾರ ಮಾಡ್ತೀನಿ. ನೀ ಒಟ್ಟ ಸುಖ ಆಗಿರ್ಬೇಕು, ನೀ ಚಂದ ಇರ್ಬೇಕು, ಅದ ನಿಮ್ಮ ಅಪ್ಪನ ಕನಸು. ಊರಿಗೆ ಯಾಳಕ್ಕ ಬಸ್ ಇಲ್ಲ ಏನಿಲ್ಲ ನೋಡುವ. ಶ್ರುತಿ, ನಿಮ್ಮ ಮಾವ ಆನಂದ ನೋಡುವ ಹತ್ತಿದ, ಹೆಂಗ್ ದುಡಿತಾನ? ಅಪ್ಪ, ಆನಂದ್ ಮಾವ ಏನವ ಗಳೆ ಹೊಡ? ಹೌದ್ವಾ, ನಿಮ್ಮ ಆನಂದ್ ಮಾವ ಅದಾನ, ತಡಿ ಮಾತಾಡ್ಸೋಣ ಬರಾಕತ್ತಾನ ಈ ಕಡೆ.
ಇಟ್ ಹೈರಾಣ ಆಕನ್ ಕಾಯಂ ಹೊಲ್ದಾರ ಬಾರ್ಪ ಆನಂದ ನಮ್ಕಿಂತ ದಗದ ಹೆಚ್ಚಾತೇನ ಬಾರ್ವ ಬಂದ ಏನ್ ಮಾವ ಹಿಂಗ್ ನಡ್ಕೋತ ಹೊಂಟಿದ್ಲಿ ಅವು ಗಾಡಿ ಸಿಗಲಿಲ್ಲ ಏನ ಇಲ್ಲಪ್ಪ ಬಜಾರ್ ಕೂಗಿದೆ ಒಟ್ಟ ಗಾಡಿ ಸಿಗಲಿಲ್ಲ ಕ್ರಾಶ್ ಇಂದ ನಡ್ಕೋತ ಬಂದೇವಿ ಮಾವ ಆಯ್ತು ತಡಿ ಎತ್ತುಗಳ ಕೊಳಹರ್ದ ಗಾಡಿಗೆ ಬಿಟ್ಟು ಬರ್ತನಂತ ಆನಂದ ದೇವ್ರ ಕಾಲ್ ಕೊಟ್ಟನ ಎರಡ್ ಹೆಜ್ಜೆ ಮಾತಾಡ್ಕೋತ ಹೋಕ್ಕಿವಿ ಹೊಲ್ದಾರ ಆ ಮಾಡಕತ್ತಿ ಯಾಕೆ ಕೊಳಹರ್ತಿ ಏನ ಹತ್ಯಾಗ ದಗದ ಮಾಡಂಕ ಅಂತಿ ಮಾಡು ಮಾವ ನೀ ಏನ್ ಬರಕಲ್ಲ ಅಡ್ಡಾಡ್ದ ಮೋದಿ ಶ್ರುತಿ ಹೆಂಗ್ ನಡೀತೈತಿ ತಡಿ ನಾನೇ ಬಿಟ್ಟು ಬರ್ತನಂತ ಬೇಡ ಮಾವ ಏನ ದಗದ ಮಾಡತಿ ಮಾಡ ಅಪ್ಪ ನಾನು ಮಾತಾಡ್ಕೋತೆ ಹೋಗ್ತೇನೆ ಆನಂದ ನನ್ನ ಮಗಳ ಮ್ಯಾಗ ಇದ ತರ ಪ್ರೀತಿ ಇದ್ರ ಅಟ್ಟ ಸಾಕ್ಪ ನಿನ್ ಜೊತೆಗೆ ಚಂದಗೆ ಬಾಳೆ ಮಾಡ್ತಾಳ ಶ್ರುತಿ ನೋಡ್ ನಿನ್ ಮಾವ ಹಗಲ ರಾತ್ರಿ ಅನ್ನೋದ ಭೂಮಿ ತಾಯಿ ನಮ್ ದುಡಿತಾನ ಯಾ ಸಿರಿ ಸಂಪತ್ತು ಒಂದು ಏನ್ ಮಾಡ್ತಿ ಇವನು ಮದುವೆ ಆದ್ರ ನಿನ್ ಜೀವನ ದಂಡಿಗತ್ತೈತಿ ಆ ಅನ್ನ ಕಾಂತಿ ಅಪ್ಪ ಮದ್ವೆ ಮಾತ್ರ ನನ್ ಮುಂದೆ ಅಕ್ಕ ಮನೆಗ್ ಮಾತಾಡ್ರಲ್ಲ ಅಲ್ವಾ ಮದುವೆ ಆಗಕ್ಕೆ ನೀನು ಅವನ ಜೊತೆ ಸಂಸಾರ ಮಾಡಕ್ಕೆ ನೀನು ನಿನ್ ಜೀವನ ನೀ ಚಂದ ನೋಡ್ಕೋಬೇಕಲ್ಲ ಹಾ ಇರ್ಲಿ ಬಿಡು ಮಾವ ಯಾಕೋ ನಾಚಾಕತ್ತಾಳ ನೀನು ಹಂಗ ಕಾಡ್ತಿಲ್ಲ ಆನಂದ ನೀನು ಬಾಯ್ಸತ್ತವ ಯಾಕೂ ನಾಚ ಚಲೋ ಅದ್ರಿ ತಗೋ ಯಾವ್ರ ಗಾಡಿ ಬಂದ್ರೆ ಹತ್ತಿ ಹೋಗತ್ ಮಾಡಿದೆ ಇರ್ವಾ ಎರಡು ಜಿ ಮಾತ್ರ ಕೊತ್ತವನು ದಾನ ಮಾಡ ಅವಕಾಶ ನೋಡ್ರಿ ಯಾಕೆ ನಿಮ್ಮ ಮಾವ ಊರಿಂದ ಬಂದನಂತೇಳಿ ನಾ ಚೊರ್ಗ ಕುಂತೇನೆ ಯಾಕವ್ವ ಈ ಮಾವಂದ್ರೆ ನಾ ಯಾಕೆ ಚಿಂತೆ ಮಾಡ್ಲಿ ಮತ್ತಾರು ಚಿಂತೆ ಮಾಡಕತ್ತಿ ಆನಂದ್ ಮಾವಂದ್ ಹಾ ಶ್ರುತಿ ನಿನ್ನ ಈಶ್ವರ್ಗ ಕೊಟ್ಟ ಮದುವೆ ಮಾಡ್ಬೇಕಂತೇಳಿ ಎಷ್ಟ್ ಸಲ ಹೇಳ್ಬೇಕ ನಿಮ್ಮಪ್ಪ ತಲೆ ತುಂಬಣೆ ಅಕ್ಕ ಶ್ರುತಿನ ಮಾವನ ಜೋಡಿ ತಿರಾಡಕ್ ಬಿಟ್ರೆ ಮಾವ ತಲೆ ತುಂಬಿ ಈಕಿನ ಅವನಿಗೆ ಗಂಟಕಂಗ ಅಂತಾನೆ ಈಶ್ವರ ಈಕಿನ ಅವನ್ ಕೊಡೋವರೆಗೂ ನಾ ಸುಮ್ ಕುಂದಿರ್ತೇನೆ ಅಂತ ಮಾಡೇನೆ ಈಕಿನ ಕೊಂದಾದ್ರೆ ಈಕಿನ ಹೆಣಕ್ ನಿನ್ ತಾಳಿ ಕಟ್ಟಿಸ್ತೇನೆ ಅವ್ವ ನಿನ್ ಮನ್ಸ್ ಎಷ್ಟಾದ ಕಟ್ಟಕಾದವ ಮದಿವಾಗಕಿ ನಾ ಚೆನ್ನಿರೋದು ನೀ ಬಯಸೋದಿಲ್ಲೇನವ ಶ್ರುತಿ ಏನ್ ಮಾತಾಡಕತ್ತಿ ನನ್ನ ಮದುವೆ ಆಗಲ್ಲ ನಂಗ ಮಾತಾಡಕತ್ತಿಲ್ಲ ನನ್ನ ಮದುವೆ ಆದ್ರೆ ರಾಣಿ ತರ ಇರ್ತಿ ಮಾವ ಯಾರನ್ನ ಮದುವೆ ಆಗ್ಬೇಕು ಯಾರನ್ನ ಇಲ್ಲ ಅಂತ ನಮ್ಮ ಅವ್ವ ಅಪ್ಪ ವಿಚಾರ ಮಾಡ್ತಾರ ನೀ ಬುದ್ಧಿ ಮಾತು ಹೇಳ್ಬೇಡ ಮಾವ ಇವ್ರಪ್ಪ ತಳಿ ತುಂಬೆನ ಈಕೆ ಮೂಕಿಸಿದ್ ಮಾತಾಡಕತ್ತಳ ಇವ್ರ ಜೋಡಿ ಏನ್ ಮಾತಾಡೋದು ಆನಂದ ಜೊತೆನ ಮಾತಾಡೋನು ಅಪ್ಪ ಅಪ್ಪ ಯಾಕವ ಅಪ್ಪ ಅವ್ವ ಮಾವ ಕೂಡಿ ಆನಂದ್ ಮಾಮನ್ ಜೊತೆ ಜಗಳ ತೆಗಿಯಕ್ ಹೋಗ್ಯಾರ ಏನ್ ಆಗದೆ ಶ್ರುತಿ ನಿಮ್ಮವ್ವ ಮಾವ ಕೂಡಿ ಆನಂದ್ ಜಗಳ ಎದ್ರ ಸಂಬಂಧ ಮತ್ತೆ ಎದ್ರ ಜಗಳಪ್ಪ ನನ್ ಮದ್ವೆ ಸಲಗೆ ಅಲ್ಲ ಅವ್ವ ಸುಮ್ ಕುಂದ್ರಲ್ಲ ನಿಮ್ಮ ಅವ್ಗ ಸಲಿ ಕೊಟ್ಟು ಬಾ ತಪ್ಪು ಮಾಡೀನಿ ಇಲ್ಲಿ ಹಾಳಾಗೋದು ನಿನ್ನ ಜೀವನ ಯಾಕೆ ಅದನ್ನ ತಿಳ್ಕೊಳಲ್ಲ ಹೇಳ ಆಯ್ತು ನೀ ಯಾವ್ದು ಚಿಂತೆ ಮಾಡ್ಕೋಬೇಡ ಒಳ ನಡೆಯುವ ನೀನು ನಾವು ಬರ್ತಂತೆ ನಡಿಯೊಳಗ ತುಂಬಾ ಕುಂತಲ್ವ ಏನೋ ಆನಂದ ನಿಮ್ಮ ಅವನ ಸಲಿಗೆ ಬಾಕ್ ಸಿಕ್ಕೈತಿ ನಿನಗ ಯಾಕತ್ತಿ ಹಿಂಗ್ ಮಾತಾಡ್ಕತ್ತೀರಿ ನನ್ ಮಗಳನ್ನ ನೀ ಮದ್ವೆ ಮಾಡ್ಕೊಳೋದು ನಿನ್ ತಲೆಯಿಂದ ತೆಗೆದ ಹಾಕ ನನ್ ಮಗಳ ಮದ್ವೆ ಮಾಡ್ಕೊಳೋದು ನನ್ ತಮ್ಮ ಅತ್ತಿ ಯಾಕ್ರಿ ನನ್ ಕಂಡ್ರೆ ಸೇರ್ಲಾರ್ದಂಗ ಮಾಡಕತ್ತೀರಿ ಮದ್ವೆ ಯಾರಾದ್ರೆ ಏನ ಎಲ್ಲರಿಗೂ ಖುಷಿನದ ನಮ್ಮ ಮಾವ ಸಿಕ್ಕ ನಮ್ಮ ಮಾವನ್ ತಲೆ ತುಂಬುದು ಶ್ರುತಿ ಮುಂದೆ ಕಳ್ ಕರಗ ಮಾತಾಡೋದು ಹಿಂಗ್ ಮಾಡಿದ್ರೆ ಅಕ್ಕಿ ನನ್ನ ಮದ್ವೆ ಆಗಕ್ ಯಾಕೆ ಒಪ್ಪೋತಾಳೋ ಮದುವೆ ಅಂದ್ರೆ ನಾವು ಮಾಡೋದಲ್ಲ ಎರಡು ಮನಸ್ಸು ಕೂಡ್ಬೇಕು ಮುಂದಿನ ಜೀವನ ಅರ್ಥ ಮಾಡ್ಕೋಬೇಕು ಅದಕ್ಕಂತಾರ ಮದುವೆ ಅಂತ ಹೇಳಿ ನಿನ್ ಮಾತು ಕೇಳ್ಕೊತ ಕುಂತ್ರೆ ನಾವು ಬೀದ್ ಬಿಕರ ಹಾಕಿವಿ ನನ್ನ ಮಗಳನ್ನ ನನ್ನ ತಮ್ಮಗನ ಕೊಟ್ಟು ಮದುವೆ ಮಾಡ್ತೀನಿ ಅತ್ತಿ ನಮ್ಮವ್ವ ಸಾಯುವಾಗ ಮಾವಾಗ ಒಂದು ಒಂದು ಮಾತು ಕೊಟ್ಟಾಳ ಅಣ್ಣ ನನ್ನ ಮಗನ ನೀನ್ ಹೊಡೆದ ಹಾಕಿನಿ ನೋಡ್ಕೋ ಅಂತೇಳಿ ಅದಕ್ಕೆ ಮಾವ ನನ್ ಮ್ಯಾಗ ಇಷ್ಟು ಕಾಳಜಿ ಮಾಡ್ತಾನ ಅಂದ್ರ ತಾಯಿ ಸತ್ ಮಗ ನಿನ್ ಕಾಳಜಿ ಮಾಡಿ ನನ್ ಮಗಳ ನಿನ್ ಕೊಡ್ಬೇಕನೆ ಅತ್ತಿ ಶ್ರುತಿ ಮ್ಯಾಗ ಆಸೆ ಪಟ್ಟ ನಾ ಏನ್ ಕುಂತಿಲ್ಲ ಫಾದರ್ ಮಾವ ಅಂತ ಹೇಳಿ ಕಳ್ಳ ಬೆಳೆ ಆಗದೀನಿ ಫಾದರ್ ಮಾವ ಆದ್ರ ನಿನ್ನ ಕುಡ್ತೇಕ್ ನೀರು ನಮ್ಮ ಅತ್ತೆ ತಂಟೆಗ ಶ್ರುತಿ ತಂಟೆಗೆ ಬಂದ್ರೆ ಚಂದ ಆಗ್ಲಕ್ಕಿಲ್ಲ ಈಶ್ವರ ಅವ ತಾಯಿ ಸತ್ತ ಮಗ ಆದ್ರು ಸ್ವಂತ ಕಾಲ ಮ್ಯಾಗ ದುಡ್ದು ಬದಕಾತಾನ ಭೂಮಿ ನಂಬಿ ದುಡ್ದು ಬದಕಾಕತ್ತಾನ ಅಂತವಂಗ ಸುಮ್ಮನೆ ಕಾಲೇ ಕೂತಿಕ್ಷಂದಿ ಇಲ್ಲಿ ಬಂದು ಚುಚ್ಚು ಮಾತಾಡಕತ್ತೀರಿ ನನ್ನಳೆ ಆನಂದಗ ಒಂದೇ ಒಂದು ಮಾತು ಅವನ ಮನಸ್ಸಿಗೆ ಅತ್ತಂಗ ಮಾತಾಡಿದ್ರ ಏಂತ ಅನ್ನೋದು ನಿನ್ ನೋಡುದಿಲ್ಲ ಹಳೆ ಅನ್ನೋದು ಇವನು ನೋಡುದಿಲ್ಲ ವಿಚಾರ ಮಾಡಿ ಮಾತಾಡ್ರಿ ಇವನ್ ಜೊತೆ ಮಾತಾಡಕ್ ನಂಗೆ ಕೇಳಿಸಿಲ್ಲೇನ್ರಿ ನನ್ ಮಗ ಶ್ರುತಿನ ನನ್ನ ತಮ್ಮ ಕೊಟ್ಟ ಮದ್ವೆ ಮಾಡಿದ್ರೆ ಇದ್ರ ಜೊತೆ ಯಾಕೆ ಮಾತಾಡ್ಲಿ ಶ್ರೀದೇವಿ ನಿನ್ನ ತಮ್ಮಗ ನನ್ನ ಮಗಳನ್ನ ತಗೋಬೇಕು ಅನ್ನೋದು ನಿನ್ ತಲೆ ತೆಗೆದಾಕ
ಯಾಕಂದ್ರ ಮದುವೆ ಆಗಕ್ಕಕ್ಕಿ ಬಾಳೆ ಮಾಡಕ್ಕಕ್ಕಿ ಮುಂದಿನ ವಿಚಾರ ನೋಡ್ಕೊಳ್ಳಕ್ಕಕ್ಕಿ ಆಕಿನ ಮನಸ್ಸಿನಾಗ ಯಾರ ಅದಾರ ಏನ್ ಸುದ್ದಿ ಅದನ್ನ ವಿಚಾರ ಮಾಡೋಣ. ಆಮ್ಯಾಗ ಆಕಿ ಯಾರ ಮದುವೆ ಆಕಿನ ಕೈಬಳ ಮಾಡಿ ತೋರಿಸಲ್ಲ ಅವಂಗ ಮದುವೆ ಮಾಡ್ಕೊಂಡು. ಮಾವ ಶ್ರುತಿನ ನಾನ ಮದುವೆ ಆಗ್ಬೇಕಂತೇಳಿ ಕನಸ್ಕಂದಿನಿ. ಆಕಿ ನನ್ ಜೋಡಿನ ಇದ್ರೆ ಚಂದಿರ್ತಾಳೆ. ನೀ ನೂರಾರು ಕನಸು ಕಾಣ್ತೀಪ್ಪ, ಅದಕ್ಕೆ ನಾವೇನ್ ಮಾಡೋಣ? ನನ್ನ ಮಗಳ ಮನಸ್ಸಿನಾಗ ಏನೈತಿ, ನನ್ನ ಮಗಳ ಎಲ್ಲಿ ಸುಖವಾಗಿರ್ತಾಳ ನಾವು ವಿಚಾರ ಮಾಡೋದು ಬೇಡ. ನಾವು ವಿಚಾರ ಮಾಡಿದ್ರು ಮುಂದ ಬಾಳೆ ಮಾಡಕ್ಕಿ ಆಕಿನ ಮನಸ್ಸಿನಾಗ ಏನೈತಿ ಅಂತ ತಿಳ್ಕೊತೀವಿ. ಆಮೇಲೆ ಆಕಿ ಯಾರ ಮದುವೆ ಆಕಿನ ತಳ್ಳ ಅಕ್ಕನ ಮದುವೆ ಮಾಡ್ಕೊಡ್ತೀವಿ. ಈಗ ನೀನು ತಿಲೆ ಅಂತಗಿ, ಅವನು ತಿಲೆ ಅಂತಗಿಲಿ, ನೀ ನಿನ್ನ ತಮ್ಮಗ ತೋಬೇಕು ಅನ್ನೋದು ಮೊದಲು ತಿಲೆ ಅಂತಗಿ. ನಿಮಗೆಂದು ನಾ ಕೆಟ್ಟದ್ದು ಬಯಸಿಲ್ಲ, ನಿಮಗೆ ಕೆಟ್ಟದ್ದು ಬಯಸೋದು ನನ್ನ ತಲೆಯಾಗೂ ಬಂದಿಲ್ಲ. ಯಾಕಂದ್ರೆ ನನಗೆ ನೀವು ಅಂತೂ ತಣ್ಣ ಕೊಟ್ಟವ್ರು ನೋಡ. ಆಸ್ತಿ ಐಶ್ವರ್ಯ ಹಣದಕ್ಕಿಂತ ಅನ್ನದ ಋಣಾನ ದೊಡ್ಡದಂತ ಅವ ತಿಳ್ಕೊಂಡಾನ. ಇದು ಮನುಷ್ಯರ ಲಕ್ಷಣ. ಹೇಳ್ರಿ, ಇವನ್ ಸಂಬಂಧ ನನ್ನ ನನ್ನ ತಮ್ಮನ ಕೆಟ್ಟ ಮಾಡಕತ್ತೇನು ಅಕ್ಕ? ಮನಿ ಅಳೆಯಲ್ಲ, ಕಾಜಿ ಮಾಡವನ, ನೀನ ಸ್ವಲ್ಪ ವಿಚಾರ ಮಾಡ ನಡಿ. ಆನಂದ, ಅವರು ಬುದ್ಧಿಲ್ಲಾರವ್ರು, ರೊಕ್ಕದ ಬೆನ್ನ ಹತ್ತಿದವರು, ಸ್ವಕ್ಕ ತುದಿಗಾಲ ಮ್ಯಾಗ ಇಟ್ಕೊಂಡು ಕೂತವರು. ಅವ್ರು ಹಂಗಂದ್ರು ಹಿಂಗಂದ್ರೆ ಅಂತೇಳಿ ನೀ ಮನ್ಸಿಗೆ ಹಚ್ಕೋಬೇಡಪ್ಪ. ಯಾಕಂದ್ರೆ ನೀ ಹುಟ್ಟದಾದ ತಂದೆ ತಾಯಿ ಪ್ರೀತಿ ಕಳ್ಕೊಂಡವ, ಸ್ವಾದ್ರ ಮಾವನ ನೆಲ್ಲ ಬೆಳೆದವ, ಅವ್ರು ಏನು ಯಾಕನಲ್ಲ ಯಾಕೆ ನಾ ನಿನಗೆ ಒಂದು ಅನ್ಯ ಬಯಸಲಪ್ಪ. ಮಾವ ಜಗಳ ಹತ್ತಿದ್ದ ಶ್ರುತಿ ಸಂಬಂಧ, ಯಾಕೆ ನಾ ಅಲ್ಲೇ ಕೊಟ್ಟು ಮದುವೆ ಮಾಡಿಬಿಡಲ್ಲ, ನೀ ಯಾಕೆ ಹಠ ಹಿಡ್ಕೊಂಡು ಬತ್ತಿ? ನಿಮ್ಮವ್ವನ ಸಂಬಂಧಪ್ಪ, ನಿಮ್ಮವ್ವಾಗ ನಾ ಕೊಟ್ಟ ಮಾತಿನ ಸಂಬಂಧ. ನನ್ನ ಮಗಳನ್ನ ನಿನಗೆ ಕೊಟ್ಟನಿ ಅಂದ್ರೆ ಮತ್ತೆ ಅದ ರೂಪನಾಗ ನನ್ನ ತಂಗಿನ ಕಾಣ್ತೀನಿ, ಅದಕ್ಕಾಗಿ ನನ್ನ ಮಗಳನ್ನ ನಿನಗ ಕೊಡ್ಬೇಕತ್ತಲೆ ಭಾಳ ಹಾಂಬಿಟ್ಕೊಂಡು ಕೂತೀನೋ. ಆನಂದ ಮಾವ, ಈಗ ನಮ್ಮ ಸಂಬಂಧ ಹೆಂಗಾಗೈತಪ್ಪ ಅಂದ್ರೆ ನಾಲ್ಗೆ ಮ್ಯಾಗ ಬಿಸಿ ತುಪ್ಪ ಇಟ್ಕೊಂಡಂಗಾಗೈತೆ. ಈ ಕಡೆ ಉಗುಳಕ್ಕೂ ಆಗೋದು, ಈ ಕಡೆ ನುಂಗಾಕು ಆಗೋದು, ಏನು ಮಾಡೋದು ಹೇಳ? ಶ್ರುತಿ, ನಿಮ್ಮ ತಂದೆ ಅದಾವ ನಾನು, ನಿನ್ನ ಆನಂದಗೆ ಕೊಟ್ಟು ಮದುವೆ ಮಾಡ್ಬೇಕು ಅನ್ನೋದು ನನ್ನ ಆಸೆ ಕನಸು ತಪ್ಪವ. ಯಾಕಂದ್ರೆ ಮುಂದೆ ಮದುವೆ ಆಗಿ ಬಾಳೆ ಮಾಡೋಕ್ಕೆ ನೀನು ನೀ ಚಂದಿರ್ಬೇಕು. ಅದಕ್ಕಾಗಿ ನಿನ್ನ ಮನಸ್ಸಿನಾಗ ಏನೈತೆ ಅನ್ನೋದು ಹೇಳ್ಬಿಡುವ. ಈ ಕಡೆ ಆನಂದನ ಹಾಕ್ಯೋ, ಈ ಕಡೆ ಈಶ್ವರನ ಹಾಕ್ಯೋ, ನಿನ್ನ ಮನಸ್ಸಿನಾಗ ಏನು ಅಂಬೋದು ಕಡಾಮಡಿ ನಿನ್ನ ತಂದೆ ನೋಡದೆ ಹೇಳ್ಬಿಡುವ. ಅಪ್ಪ, ಯಾವಾಗಲೂ ನಾನು ನಿನ್ನ ಮಾತೆ ಕೇಳ್ಕೊತ ನಿನ್ನ, ಈಗ ನನ್ನ ಮನಸ್ಸೊಳಗಿದ್ದದೆ ನಿನ್ಗೆ ಹೆಂಗೆ ಹೇಳಿ? ಹೇಳಬೇಕುವ, ಇದು ಮದುವೆ ಮಾತೈತಿ, ಬಾರಿಕಲ ಸಂಬಂಧ ಗಚ್ಚು ಉಳಿಯುವಂತ ಮಾತೈತಿ. ಅದಕ್ಕಾಗಿ ಹೇಳ್ಬಿಡುವ, ನಿನ್ನ ತಂದೆ ಮುಂದೆ ನಾಸ್ತಿ ಏನ ಏನರ ಮುಚ್ಚಿಡಾಕತ್ಯ ಏನಿದ್ರು ಹೇಳುವ. ನಿನ್ನ ತಂದೆ ನಿನ್ನ ಮಾತಿಗೆ ಹ್ಞೂ ಅನ್ನತಾನ? ಅಪ್ಪ, ಅವರೇ ಅಲ್ಲಾಗಂತಾಳ, ನೀರ ಇಲ್ಲಾಗಂತಿ, ನಾ ಯಾರನ್ನಂತ ನೋಡ್ಲಪ್ಪ? ನೀ ಯಾರನ್ನು ನೋಡ್ಬೇಡವ, ಇದು ನಿನ್ನ ಬಾಳೆ ಐತಿ, ನಿನ್ನ ಸ್ವಂತ ನಿರ್ಧಾರ ತಗೋ. ಇವನ ಮದುವೆ ಹಾಕಿನಪ್ಪ ಅಂತೇಳಿ ನನ್ನ ಮುಂದೆ ಹೇಳ, ಅವನ ಮುಂದೆ ನಿಂದ ಹೌದು ನಂಗೆ ಮದುವೆ ಮಾಡ್ತೀನಿ. ಅಪ್ಪ, ಈಗ ನಾ ಯಾರನ್ನ ಮದುವೆ ಆದ್ರೆ ಒಬ್ರಿಗಾದ್ರೆ ಕೆಟ್ಟ ಆಗ್ಲೇಬೇಕಲ್ಲ. ಕೆಟ್ಟದ ವಿಚಾರ ಮಾಡ್ಬಿಡವ, ಮುಂದೆ ಒಳ್ಳೇದಾಗೋದು ವಿಚಾರ ಮಾಡ. ನೀ ಒಂದು ಗಟ್ಟಿ ನಿರ್ಧಾರ ತಗೊಂಡ್ರೆ ನಿನ್ನ ಜೀವನ ಒಳ್ಳೇದಾಕೈತಿ, ಬಾಳೆ ಬಂಗಾರ ಆಕೈತಿ, ಅದನ್ನ ವಿಚಾರ ಮಾಡ. ಅಪ್ಪ, ನಿನ್ನ ಮುಂದೆ ಹೇಳಿ, ಅವ್ರಿಗೆ ಕೆಟ್ಟಾಗಲಿ, ಎಲ್ಲರನ್ನ ಕೂಡಿಸು, ಎಲ್ಲರ ಮುಂದೆ ಹೇಳ್ತೀನಿ. ಆಯ್ತು ಗೋವ, ನೀ ಅಂದಂಗೆ ಆಗಲಿ, ಎಲ್ಲರ ಮುಂದೆ ನಿನ್ನ ಮನಸ್ಸಿನ ಹೇಳ್ಬಿಡು, ಅವಾಗ ಎಲ್ಲರಿಗೆ ನೆಮ್ಮದಿ ಸಿಕ್ಕಂಗ್ರೆ ಆಕೈತಿ. ಹಾಂ ಶ್ರೀದೇವಿ, ಬರೇ ಸಿರಿತನ ಸುಖದಾಗಿರ್ಲಿ ಅಂತ ಅತ್ತ ಬಯಸಾಕತ್ತಿ, ಆದ್ರೆ ಮನಸ್ಸ ಏನನ್ನೋ ನಿನಗೆ ಅರ್ಥ ಆಗೋದಿಲ್ಲಣ. ನೀನು ಒಂದು ಹೆಣ್ಣಾಗಿ ನನ್ನ ಮನೆಗೆ ನಡ್ಯಾಕೆ ಬಂದಿ, ನೀ ನನ್ನ ನೋಡಿ ಬಂದಿವೋ, ನಿನ್ನ ಆಸ್ತಿ ಐಶ್ವರ್ಯ ಸಿರಿತನ ನೋಡಿ ಬಂದಿವೋ, ಒಂದು ಹೆಣ್ಣಾಗಿ ನಿನ್ನ ಮಗಳ ಕಷ್ಟ ಅರ್ಥ ಮಾಡ್ಕೊರ. ನಮ್ಮ ಈಶ್ವರನ ಜೋಡಿ ಮದುವೆ ಮಾಡಿಕೊಟ್ರೆ ಆಕೆ ಏನು ಕಮ್ಮಿ ಐತ್ರಿ? ಏನೂ ಕಮ್ಮಿ ಆಗೋದಿಲ್ಲ, ಆದರೆ ಆಕಿನ ಮನಸ್ಸಿನಾಗ ಈಶ್ವರ ಅದಾನೋ ಇಲ್ಲೋ, ಆಕಿನ ಮನಸ್ಸಿನಾಗ ಆನಂದ ಅದಾನೋ ಇಲ್ಲೋ, ಅದು ನಾವಿಬ್ಬರು ವಿಚಾರ ಮಾಡ್ಯವನ. ಗಂಡ ಹಿಂತಿಯಾಗಿ ಮಗಳದು ಬರೀ ಸುಖ ನೋಡಾಕತ್ತೀವಿ, ಆಕಿನ ಶ್ರೀವಂತರು ಇಡಾಕೆ ನೋಡಾಕತ್ತೀವಿ, ಆದ್ರೆ ಆಕಿನ ಮನಸ್ಸಿನಾಗ ಯಾರದಾರ ಯಾರಿಲ್ಲ ಅನ್ನೋದ ವಿಚಾರ ಮಾಡಿಲ್ಲಲ್ಲ. ನಾವೆಂತ ತಂದೆ ತಾಯಿನ, ನಾವೆಂತ ತಂದೆ ತಾಯಿ ರೀ? ಆನಂದನ ವಿಚಾರ ಬಿಟ್ಬಿಡ್ರಿ, ಈಶ್ವರಗ ಶ್ರುತಿನ ಕೊಟ್ಟು ಮದುವೆ ಮಾಡಿದ್ರು, ಹಾಗೆಲ್ಲ ಸುದ್ದಾಕೈತಲ್ಲ. ಶ್ರೀದೇವಿ, ನೀ ಹೇಳ್ದಂಗ ಕೇಳಕ್ಕಾಗೋದಿಲ್ಲ. ಆನಂದನು ತಂದ ಮುಂದೆ ನಿಂದರ್ಸ್ತೀನಿ, ಈಶ್ವರನು ತಂದ ಮುಂದೆ ನಿಂದರ್ಸ್ತೀನಿ, ಶ್ರುತಿನು ಮುಂದೆ ನಿಂದರ್ಸ್ತೀನಿ. ಅವಾಗ ಶ್ರುತಿನ ಕೇಳ್ತೀನಿ, ಮಗಳ ಇದ್ರಾಗ ನಿನಗೆ ಯಾರು ಇಷ್ಟವ ಅಂತೇಳಿ. ಆಕಿ ಯಾರ ಕಡೆ ಬಳ ಮಾಡಿ ತೋರಿಸ್ತಾಳ,
ಅವರಿಗೆ ನನ್ನ ಮಗಳು ಕೊಟ್ಟು ಮದುವೆ ಮಾಡೋದು ಇದ್ರಾಗ ಅಡ್ಡ ಬಾಯಿ ಹಾಕಬೇಡ ಮಗಳ ನೀ ಇಲ್ಲಿ ಯಾರು ಮಾಡ್ರಿ ನೋಡಕ್ಕೆ ಹೋಗಬೇಡ ನಿನ್ನ ಮನಸ್ಸಿನ ಯಾರದಾರಲ್ಲ ಅವ್ರ ಕಡೆ ಬಳ ಮಾಡಿ ತೋರ್ಸು ನಿನ್ನ ಅವ್ರಿಗೆ ಮದುವೆ ಮಾಡಿಕೊಡ್ತೀನಿ ಸುಮ್ಮನೆ ಅವನ ಮಾರಿ ನೋಡಿ ಅಪ್ಪನ ಮಾರಿ ನೋಡಿ ಮಾವುಗಳು ಮಾರಿ ನೋಡಿ ನಿನ್ನ ಜೀವನ ನೀ ಹಾಳು ಮಾಡ್ಕೋಬೇಡ ಸಿರಿತನ ಶಾಶ್ವತ ಅಲ್ಲ ದುಡ್ದು ಬದುಕದೆ ಶಾಶ್ವತಪ್ಪ ನನ್ನ ಮನಸ್ಸಾಗರೆ ಏನ ನನ್ನ ಮದುವೆಯಾಗಿ ಅರಮನೆಯಾಗ ರಾಣಿ ಹಂಗೆ ಇರೋದು ಬಿಟ್ಟೆ ಅವನ ಮದುವೆಯಾಗಿ ಬಿಡ್ಕೊಂಡು ತಿನ್ಬೇಕತ್ ಮಾಡ್ಯಾನ ಶ್ರುತಿ ನಿನ್ನ ಕೈಯಾಗ ಕಡ್ಡಿ ಕೊಟ್ಟು ಹೇಳಾಕತ್ತೀನಿ ಇವನ್ ಮಾಡ್ಕೊಂಡು ಏನ್ ಸಿಗಾಕಂತೆ ಶ್ರೀದೇವಿ ನಿನಗೆ ನಾ ಮೊದಲೇ ಹೇಳಿನಿ ಶ್ರುತಿ ಯಾರ ಕಡೆ ಬಳ ಮಾಡಿ ತೋರಿಸ್ತಾಳ ಅವ್ರಿಗೆ ಮದುವೆ ಮಾಡಿಕೊಡುವಂತೆ ಆಕಿನ ಮನಸ್ಸಿನಾಗ ಆನಂದ ಅದನ ಆನಂದನ ಜೋಡಿ ಮದುವೆ ಮಾಡೋನು ಮುಂದಿಂದ ಅವ್ರ ತಂದೆಗೆ ನಾನು ನೋಡ್ಕೋತೀನಲ್ಲ ಹೇಳೋದೊಂದು ಮಾಡಿದಿ ಈಗೊಂದು ಮಾಡಾಕತ್ತೆ ನಿಮ್ಮಂಥವ್ರ ಸವಾಸ ಬ್ಯಾಡ ನನಗೆ ಆನಂದ ನಿಮ್ಮ ಅವ್ವನ ಸಂಬಂಧ ನನ್ನ ಮಗಳನ್ನ ನೆನಪು ಕೊಟ್ಟು ಮದುವೆ ಮಾಡಾಕತ್ತೀನಿ ನೀ ನನ್ನ ಮಗಳನ್ನ ಕಡಿತಕ್ಕ ಕಣ್ಣೀರು ಬರ್ದಂಗ ನೋಡ್ಕೋತಿ ಅಂತೇಳಿ ನಂಗೆ ನಂಬಿಕೆ ಐತಿ ನೋಡಪ್ಪ ಎಲ್ಲರಿಗೂ ಕೆಟ್ಟಾಗಿ ನನ್ನ ಮಗಳು ನೆನಪು ಕೊಡಾಕತ್ತೀನಿ ಚೆನ್ನ ನೋಡ್ಕೊ ಮಾವ ತಾಯಿ ಸತ್ರು ಸಾದ್ರ ಮಾವ ಇರ್ಬೇಕತ್ತ ಸಾದ್ರ ಮಾವಾಗಿ ನೀ ಇನ್ನೇನು ಮಾಡಬೇಕು ಎಲ್ಲ ಮಾಡಿದೆ ಯಾವತ್ತು ನಾನು ನಿನ್ನ ಋಣದಾಗಿರ್ತೀನಿ ಮಾವ ಅತ್ತಿ ನಿನ್ನ ಮನಸ್ಸಿನಾಗ ನಾ ಕೆಟ್ಟವಾಗಿರ್ಬೇಕು ಆದರೆ ನಿನಗೆಂದು ನಾ ಕೆಟ್ಟದ್ದು ಬಯಸಿಲ್ಲ ಮತ್ತೆ ಆನಂದ ನಿಮ್ಮ ಅತ್ತಿ ಶಿಟಕ್ ಶಿಟಕ್ ಮಾಡ್ತಿರ್ಬೋದು ಕರೆ ಆದ್ರೆ ಆಕಿನ ಮನಸ್ಸ ಮಗುವಿನ ಹಂಗ ಆಕಿ ಈಗ ಮಾತಾಡಿದ್ದ ಮುಂದೆ ಹಿಂಗ್ಯಾಕೆ ಮಾತಾಡಿದ ತಿಳ್ಕೊಳ್ಳೋಕೆ ಒಟ್ಟ ನನ್ನ ಮಗಳನ್ನ ಚಂದ ನೋಡ್ಕೊಂಡ್ರೆ ನಿಮ್ಮ ಅತ್ತಿಗೂ ಖುಷಿ ಆಗತ್ತದ ನನಗೂ ಖುಷಿ ಆಗ್ತದ ಆನಂದ ನನ್ನ ತಮ್ಮನ ಎದುರಾಕೊಂಡು ನನ್ನ ಮಗಳನ್ನ ನಿನ್ ಕೊಟ್ಟು ಮದುವೆ ಮಾಡಕುಂತೀವಿ ನನ್ನ ಮಗಳನ್ನ ಚಂದಾಗಿ ನೋಡ್ಕೊಳ ಒಬ್ಬಕ್ಕೆ ಮಗಳದಳ ಆನಂದ ಆತಲ್ಲ ನಿಮ್ಮ ಅತ್ತಿ ಮನಸ್ಸು ಅರ್ಥ ಮಾಡ್ಕೊಂಡಿಲ್ಲ ನನ್ನ ಮಗಳ ಚಂದ ನೋಡ್ಕೊಂಡ ಈ ಮಾವನ ಹೆಸರು ತಗೊಂಬಪ್ಪ ನಿಮ್ಮ ಅವನ ಆತ್ಮಕ್ಕೆ ಶಾಂತಿ ಸಿಕ್ಕಂಗೆ ಆಕೈತಿ ಹಾಂ ಶ್ರುತಿ ನೀನು ನಿಮ್ಮ ಅಪ್ಪ ಹೇಳಿದ ಮಾತು ಮರಿಬೇಕು